ನೀರನ್ನು ಮಿತವಾಗಿ ಬಳಸಿ ಶಾಸಕ ಡಿಎಂ ಐಹೊಳೆ ನಂದಿ ತುರುಳಿಯಲ್ಲಿ ಬಾಂದಾರ್ ನಿರ್ಮಾಣಕ್ಕೆ ಚಾಲನೆ ರಾಯಬಾಗ್ ಮತಕ್ಷೇತ್ರವು ಸಾಕಷ್ಟು ಪ್ರಮಾಣದಲ್ಲಿ ಮಡ್ಡಿ ಭಾಗ ಹೊಂದಿರುವುದರಿಂದ ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ತಡೆಗಟ್ಟಲು ಸಾರ್ವಜನಿಕರು ನೀರನ್ನು ಯೋಗ್ಯ ಪ್ರಮಾಣದಲ್ಲಿ ಬಳಸಬೇಕೆಂದು ಶಾಸಕ ದುರ್ಯೋಧನ್ ಐಹೊಳೆ ಹೇಳಿದ್ದಾರೆ ಮಾನಿಪ್ರ ಪರಮ ಪೂಜ್ಯ ಶ್ರೀ ಸಂಪಾದನಾ ಸ್ವಾಮಿಗಳು ಚಿಕ್ಕೋಡಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಲಿಂಗಾಯತ್ ಮಹಾಸಂಘ ನಿಪ್ಪಾಣಿ ಭಾಗ ಹಾಗೂ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಗಿರಿಮಠ ಡೊಂಗರಮಠ ಆಡಿ ಪ್ರಣಿತ ವಧುವರ ಸೂಚಕ ಮಂಡಳ ಪ್ರಸ್ತುತಪಡಿಸುವ ಲಿಂಗಾಯತ್ ವಧುವರ ಪಾಲಕರ ಪರಿಚಯ ಸಮ್ಮೇಳನ 2023 ಕ್ಕೆ ಸಸ್ನೇಹ ನಿಮಂತ್ರಣ ರವಿವಾರ ದಿನಾಂಕ 8 ಜನವರಿ 2023 ರಂದು ಮುಂಜಾನೆ 9 ರಿಂದ ಮಧ್ಯಾಹ್ನ 1 ರವರೆಗೆ ಸ್ಥಳ ಶ್ರೀ ಮಲ್ಲಿಕಾರ್ಜುನ ಡೊಂಗರಮಠ ಗಿರಿಮಠ ಗುಡ್ಡದ ಕೆಳಗೆ ಆಡಿ ತಾಲೂಕಾ ನಿಪ್ಪಾಣಿ ಜಿಲ್ಲಾ ಬೆಳಗಾವಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ ಡಾಕ್ಟರ್ ವೀರಗೌಡ ಬಾಬಣ್ಣವರ್ ಮೊಬೈಲ್ ಸಂಖ್ಯೆ 9901653518 ಪ್ರವೀಣ್ ದೇಸಾಯಿ ಮೊಬೈಲ್ ಸಂಖ್ಯೆ 8970550931 ಮಲಗೌಂಡ ಪಾಟೀಲ್ ಕೆರಿಕೆ ಮೊಬೈಲ್ ಸಂಖ್ಯೆ 9538633265 ಅವರು ರಾಯಬಾಗ್ ತಾಲೂಕಿನ ನಂದಿಕುರುಳಿ ಗ್ರಾಮದಲ್ಲಿ ಸಣ್ಣ ನೀರಾವರಿ ಅತ್ನಿ ಯೋಜನೆ ಅಡಿಯಲ್ಲಿ ಜಾದವ್ ತೋಟದಲ್ಲಿ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಳ್ಳಕ್ಕೆ ಬ್ರಿಡ್ಜ್ ಕಂಬಾಂದಾರ್ ನಿರ್ಮಾಣಕ್ಕೆ ಗುತ್ತಲಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು ಬಾಂದಾರ್ಗಳ ನಿರ್ಮಾಣ ಮಾಡುವುದರಿಂದ ಅಂತರ್ಜಲ ಮಟ್ಟ ಹೆಚ್ಚಾಗುವುದರಿಂದ ಕೃಷಿ ಪಂಪ್ ಸೆಟ್ಗಳಿಗೆ ನೀರಿನ ಪ್ರಮಾಣ ಹೆಚ್ಚಾಗುತ್ತದೆ ಎಂದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಮಿತ್ ಜಾದವ್ ಗ್ರಾಮ ಪಂಚಾಯತ್ ಸದಸ್ಯರಾದ ಪೃಥ್ವಿರಾಜ್ ಜಾದವ್ ಅಣ್ಣಾ ಸಾಹಿಬ್ ಕೆಮ್ಲಾಪುರಿ ಸದಾಶಿವ ಗೋರ್ಪಡಿ ಮಹೇಶ್ ಕರ್ಮಡಿ ಆರ್ಬಿ ಶಹಾರಿ ರಾಜು ಸಾವಂತ್ ಶ್ರವಣ್ ಕಾಂಬಳಿ ಉತ್ತಮ್ ಕನ್ವಾಡಿ ವಿಠಲ್ ಬಿರ್ಜಿ ಅಣ್ಣಪ್ಪ ಸಂಗೋಟಿ ನಿಂಗಪ್ಪ ಬಾನ್ಕರ್ ಕೃಷ್ಣ ದತ್ವಾಡಿ ಎಇಇ ಎಎಸ್ ಮಕಾನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ಪಂಚ್ ನ್ಯೂಸ್ ಗಾಗಿ ನಂದಿಕುರುಳಿಯಿಂದ ಸಂತೋಷ್ ಗಿರಿ